ಒಂಥರ ಬೀದಿ ಬಸವ ಇದ್ದಂಗೆ. ಬೀದಿ ಬಸವ ಹೆಂಗೆ ಅಂತಂದ್ರೆ, ಅದಕ್ಕೆ ಅಗ್ಗನೂ ಇರೋದಿಲ್ಲ, ಮೂಗ್ದಾರನೂ ಇರೋದಿಲ್ಲ. ಆ ಬೀದಿಯಲ್ಲಿ ಎಲ್ಲಿ ಬೇಕಾದ್ರೂ ಮೇಯ್ಕೊಂಡು ಹೋಗ್ಬಹುದು, ಎಲ್ಲಿ ಬೇಕಾದ್ರೂ ಮಲ್ಕೋಬಹುದು, ಎಲ್ಲಿ ಬೇಕಾದ್ರೂ ಸಗಣಿನೂ ಹಾಕ್ತಳ್ಬಹುದು. ಹಂಗೆ ಪ್ರಿಯಾಂಕಾ ಖರ್ಗೆ. ಚೋರ್ ಗುರು ಯಾರು ಅಂತಂತಂದ್ರೆ, ನಿಮ್ಮ ಸಿದ್ದರಾಮಯ್ಯನೇ ಚೋರ್ ಗುರು, ನೀನೇ ಚಂಡಾಳ ಶಿಷ್ಯ. ಅವರ ಕಾಲು ಧೂಳಿಗೂ ಕೂಡ ಸಮಾನವಾದ ವ್ಯಕ್ತಿ ಅಲ್ಲ ನೀನು. ಚಂಡಾಳ ಅನ್ನೋದು ಒಂದು ಜಾತಿ, ಆ ಜಾತಿಯನ್ನ ನಿಂದಿಸಬಹುದ ನೀನು? ಪ್ರಿಯಾಂಕಾ ಖರ್ಗೆ ಅವರನ್ನ ಇವತ್ತೇ ಸಂಪುಟದಿಂದ ವಜಾ ಮಾಡಬೇಕು. ಒಂಥರ ಪ್ರಿಯಾಂಕಾ ಖರ್ಗೆ ಬಹಳ ಕೆಟ್ಟದಾಗಿ ಟ್ವೀಟ್ ಮಾಡಿದ್ದಾರೆ ನಿನ್ನೆ. ಆದ್ರೆ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಒಂದೇ ಸವಾಲನ್ನ ಹಾಕಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಿಯಾಂಕಾ ಖರ್ಗೆ ಅವರೇ, ನೀವು ಗೆದ್ದು ಬಂದಿದ್ದೀರಿ ನಿಮ್ಮ ತಂದೆಯ ಆಶೀರ್ವಾದದಿಂದ. ಖರ್ಗೆ ಅನ್ನುವಂತ ಸರ್ನೇಮ್ ಅನ್ನ ಬಿಟ್ಟು ಪ್ರಿಯಾಂಕಾ ಅನ್ನುವಂತ ಹೆಸರಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿ ನೋಡಿ, ಆವಾಗ ನಿಮ್ಮ ಹಣೆಬರ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಪ್ರಿಯಾಂಕ ಮೋದಿ ಅನ್ನೋ ಹೆಸರನ್ನು ಬಿಟ್ಟು ನಿಮ್ಮ ನಿಮ್ಮ ಹೆಸರಲ್ಲಿ ನೀವು ಎಲೆಕ್ಷನ್ ಮಾಡಿ ಅಂತ ನೋಡಬೇಕು. ಬಿ ಜೆ ಪಿಯವ್ರು 8 ಜನ ಗೆಲ್ತಾರೆ ಅಂತ ಹೆಸರು ಬಿಟ್ಟು ಸ್ಪರ್ಧೆ ಮಾಡಿ.